ತರ ಆದಷ್ಟು ನೋವು ಎಲ್ಲ ಫುಲ್ ಕಡಿಮೆ ಇದೆ, ಸ್ಟಿಫ್ನೆಸ್. ಹಾ. ಈಗ ಆರಾಮಾಗಿ ಓಡಾಡ್ಬೋದು. ಮುಂಚೆ ಊಟ ಮಾಡಕ್ಕೂ ತೊಂದರೆ ಆಗೋದು ಸರ್. ನೀರ್ ಕುಡಿಬೇಕಾದ್ರು ಏನೋ ಒಂದ್ ಇಲ್ಲಿ ಹಿಡ್ಕೊಂಡಂಗ ಆಗ್ಬಿಡೋದು ಚೆಸ್ಟ್ ಹತ್ರ. ಈಗ ಆಲ್ಮೋಸ್ಟ್ ಅದೆಲ್ಲ ಕ್ಲಿಯರ್ ಆಗಿದೆ ಸರ್. ಈಗ ಆರಾಮಾಗಿ 70% ನಾನು ಕ್ಲಿಯರ್ ಆಗಿದ್ದೀನಿ ಸರ್. ಓಕೆ. ಅಸ್ಸಲಾಂ ವಲೈಕುಂ ವರಹಮತುಲ್ಲಾಹಿ ವಬರಕಾತು. ಎಲ್ಲರಿಗೂ ನಮಸ್ಕಾರ. ನೋಡಿ, ಒಂದು ಸ್ಕೋಲಸಿಸ್ ಆಗಿ ಎಲ್ಲ ಚೆಸ್ಟ್ ಒಳಗಡೆ ಹೋಗಿ ಒಂದು ಹೈಟ್ ಆಗಿ ಮತ್ತು ಸೊ ಮೆನಿ ಪ್ರಾಬ್ಲಮ್ಸ್ ಇತ್ತು. ಇವಾಗ ಸದ್ಯಕ್ಕೆ ಭಾಳ ಅಲೈನ್ಮೆಂಟ್ ಮಾಡಿದ್ದೀವಿ. ಆದಮೇಲೆ ಕೇಳೋಣ ಹೆಂಗಿದೆ ಮತ್ತು ತೋರಿಸ್ತೀನಿ ಬಿಫೋರ್ ಆಫ್ಟರ್. ಓಕೆ. ಹಾಂ, ನಮಸ್ತೆ ಸರ್. ನಮಸ್ಕಾರ. ಏನು ತೊಂದರೆ ಇತ್ತು ಸರ್ ನಿಮಗೆ? ನಮಗೆ ಸರ್ ಇದು ಫುಲ್ ಒಂದ್ ಕಡೆ ಜಸ್ಟ್ ಮೇಲೆ ಬಂದ್ಬಿಟ್ಟು ಇದು ಫುಲ್ ಸ್ಟಿಫ್ನೆಸ್ ಎಲ್ಲ ಇತ್ತು ಸರ್ ಇಲ್ಲಿ. ಇದು ಚೆಸ್ಟ್ ಇದು ಸರ್ ಈ ಭಾಗ. ಇವಾಗ ಆ ನೋವು ಮತ್ತೆ ಸ್ಟಿಫ್ನೆಸ್ ಎಲ್ಲ ಆಲ್ಮೋಸ್ಟ್ ಕಡಿಮೆ ಆಗಿದೆ. ಮುಂಚೆ ತರ ಸ್ವಲ್ಪ